ಹೆಲೋ ಫ್ರೆಂಡ್ಸ್, ಫರ್ಜಾಸ್ ಡ್ರೀಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಾಫ್ಟಾಗಿ ಮೂಡೆ ಮಾಡೋದು ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೇನೆ. ಇದು ತುಂಬ ಸಾಫ್ಟಾಗಿ ಬರುತ್ತೆ, ಇಲ್ಲಿ ನೋಡಿ. ಬನ್ನಿ, ಮೂಡೆ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಇಡ್ಲಿ ರೈಸನ್ನು ತಗೊಂಡಿದ್ದೇನೆ, ಸೇಲಂ ರೈಸ್ ಅಂತ. ಇದರಲ್ಲಿ ಮೂಡೆ ಸಾಫ್ಟಾಗಿ ಬರುತ್ತೆ. 2 ಕೆಜಿಯಷ್ಟು ಸೇಲಂ ರೈಸಿಗೆ 1/2 ಕೆಜಿ ಉದ್ದಿನ ಬೇಳೆಯನ್ನು ತಗೊಳ್ಳಿ. ಉದ್ದಿನ ಬೇಳೆ ಮತ್ತು ರೈಸನ್ನು ಸಪ್ರೇಟಾಗಿ ನೆನೆಯಲು ಹಾಕಿ 2-3 ಬಾರಿ ವಾಶ್ ಮಾಡಿ 6 ಗಂಟೆ ನೆನೆಯಲು ಬಿಡಿ. ಇಲ್ಲಿ ನಾನು 2 ಕಪ್ಪಿನಷ್ಟು ಬಾಯಿಲ್ಡ್ ರೈಸನ್ನು ತಗೊಂಡಿದ್ದೇನೆ. 6 ಗಂಟೆ ಆದಮೇಲೆ ಉದ್ದಿನ ಬೇಳೆಗೆ ಬಾಯಿಲ್ಡ್ ರೈಸನ್ನು ಹಾಕಿ ನುಣ್ಣಗೆ ರುಬ್ಬಿ. ಉದ್ದಿನ ಬೇಳೆ ಮತ್ತು ಬಾಯಿಲ್ಡ್ ರೈಸನ್ನು ಸ್ವಲ್ಪ ನೀರು ಹಾಕಿ ಈ ರೀತಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ನೆನೆ ಹಾಕಿದ ರೈಸನ್ನು ಸ್ವಲ್ಪ ನೀರು ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ. ಇವಾಗ ಇದು ಆಯಿತು, ಇಲ್ಲಿ ನೋಡಿ ಈ ರೀತಿ ತರಿತರಿಯಾಗಿ ರುಬ್ಬಿ. ಇವಾಗ ರುಬ್ಬಿದ ರೈಸನ್ನು ಉದ್ದಿನ ಬೇಳೆ ಮಿಶ್ರಣಕ್ಕೆ ಹಾಕಿ ಎರಡೂವರೆ ಟೇಬಲ್ ಸ್ಪೂನ್ ಉಪ್ಪು ಮತ್ತು 1 ಟೀಸ್ಪೂನ್ ಅಡುಗೆ ಸೋಡಾವನ್ನು ಹಾಕಿ ಕೈಯಲ್ಲಿ 2 ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೂಡೆಯ ಹಿಟ್ಟು ತುಂಬ ತೆಳುವಾಗಿ ಇರಬಾರ್ದು, ಸ್ವಲ್ಪ ದಪ್ಪಗೆ ಇಡಿ. ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಇದಕ್ಕೆ ಮುಚ್ಚಳವನ್ನು ಹಾಕಿ ಸ್ವಲ್ಪ ಬಿಸಿ ಇರುವ ಪ್ಲೇಸಲ್ಲಿಟ್ಟು 7-8 ಗಂಟೆ ಹಿಟ್ಟನ್ನು ಉಬ್ಬಲು ಬಿಡಿ. ಇಲ್ಲಿ ನಾನು 1/2 ಗಂಟೆ ಮುಂಚೆ ಮೂಡೆ ಎಲೆಯನ್ನು ವಾಶ್ ಮಾಡಿ ಈ ರೀತಿ ಇಟ್ಟಿದ್ದೇನೆ. ಇದರಲ್ಲಿ 2 ಸೈಜಿದ್ದು ಮೂಡೆ ಎಲೆ ಉಂಟು, ದೊಡ್ಡದು ಮತ್ತು ಸಣ್ಣದು, ಇಲ್ಲಿ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಈ ರೀತಿ ಬ್ರಷಲ್ಲಿ ಎಣ್ಣೆಯನ್ನು ಹಚ್ಚಿ. ಎಣ್ಣೆ ಹಚ್ಚೋದ್ರಿಂದ ಮೂಡೆ ಪೂರ್ತಿಯಾಗಿ ಬಿಸಿ ಹೋಗಿ ತಣ್ಣಗಾದ ಮೇಲೆ ಇಡ್ಲಿಯ ಹಾಗೆ ತೆಗೆಯಲು ಬರುತ್ತೆ. ಇನ್ನೊಮ್ಮೆ ಇದರಲ್ಲಿ ಹಿಟ್ಟನ್ನು ಹಾಕಿ ಬೇಯಿಸಬಹುದು, ಅದಕ್ಕಾಗಿ ಕರೆಕ್ಟಾಗಿ ಎಣ್ಣೆಯನ್ನು ಹಚ್ಚಿ. ಇವಾಗ 8 ಗಂಟೆ ಆಯಿತು, ಹಿಟ್ಟು ಹೇಗೆ ಬಂದಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ಕರೆಕ್ಟಾಗಿ ಬಂದಿದೆ, ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಕರೆಕ್ಟಾಗಿ ಬಂದಿದೆ, ನೋಡಿದ್ರಲ್ಲ. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ. ಇಲ್ಲಿ ಮೂಡೆ ಎಲೆ ಸ್ವಲ್ಪ ಇರೋದ್ರಿಂದ ಈ ರೀತಿ ಲೋಟವನ್ನು ಇಟ್ಟು ಸೆಟ್ ಮಾಡಿ. ಇಲ್ಲಿ ನಾನು ಮತ್ತು ನನ್ನ ಅಮ್ಮ ಒಟ್ಟಿಗೆ ಮಾಡ್ತಿದ್ದೇವೆ. ಇವಾಗ ಹಿಟ್ಟನ್ನು ಹಾಕಿ ಈ ರೀತಿ 1/4 ಭಾಗದಷ್ಟು ಹಾಕಿ, ಇಲ್ಲಿ ನೋಡಿ. ಈ ರೀತಿ ಎಲ್ಲದಕ್ಕೂ ಹಾಕಿ, ಇಲ್ಲಿ ನನ್ನ ಅಮ್ಮ ಹಾಕ್ತಿದ್ದಾರೆ ನೋಡಿ. ಇವಾಗ ಇದರ ಸೈಡಿಗೆ 3 ಕಪ್ಪಿನಷ್ಟು ನೀರು ಹಾಕಿ ಈ ರೀತಿ ಸೈಡಿಗೆ ಹಾಕಿ
ಇವಾಗ ಇದಕ್ಕೆ ಮುಚ್ಚಳವನ್ನು ಹಾಕಿ ಹೈ ಫ್ಲೇಮಲ್ಲಿ 5 ನಿಮಿಷ ಬೇಯಲು ಇಡಿ. ಐದು ನಿಮಿಷ ಆದಮೇಲೆ ಮುಚ್ಚಳವನ್ನು ತೆಗೆದು ಇನ್ನೊಮ್ಮೆ 3 ಕಪ್ಪಿನಷ್ಟು ನೀರು ಹಾಕಿ ಈ ರೀತಿ ಸೈಡಲ್ಲಿ ಹಾಕಿ ಇನ್ನೊಮ್ಮೆ 5 ನಿಮಿಷ ಬೇಯಲು ಬಿಡಿ. ಐದು ನಿಮಿಷ ಆದ ಮೇಲೆ ಮುಚ್ಚಳವನ್ನು ತೆಗೆದು ಬೇಯಲು ಬೇಕಾದಷ್ಟು ನೀರು ಹಾಕಿ ಮುಚ್ಚಳವನ್ನು ಹಾಕಿ 40-45 ನಿಮಿಷ ಹೈ ಫ್ಲೇಮಲ್ಲಿ ಬೇಯಲು ಬಿಡಿ. 45 ನಿಮಿಷ ಆದಮೇಲೆ ಮುಚ್ಚಳವನ್ನು ತೆಗೆದು ಇಲ್ಲಿ ನಾನು ತೆಂಗಿನ ಮರದ ಕಡ್ಡಿಯನ್ನು ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಇವಾಗ ಇದನ್ನು ಹಾಕಿ ಕುಕ್ ಆಗಿದೆ ಅಂತ ನೋಡಿ. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಕುಕ್ ಆಗಿದೆ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಬಿಸಿ ಇರುವಾಗಲೇ ಇದನ್ನು ತೆಗೆದು ಕಾಟನ್ ಬಟ್ಟೆಯನ್ನು ಹಾಕಿ ಈ ರೀತಿ ತಣ್ಣಗಾಗಲು ಇಡಿ. ಸ್ನೇಹಿತರೆ, ನಾನು ಮಾಡಿದ ಮೂಡೆ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾನು ಮಾಡೋ ನ್ಯೂ ರೆಸಿಪಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗಲು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನೆಲ್ಲ ವ್ಯೂವರ್ಸ್ಗೂ ಹೊಸ ವರ್ಷದ ಶುಭಾಶಯಗಳು.